ಗುಡುಗು ನಿಲ್ಲುವ ಸಮಯದಲ್ಲಿ ಛಲ ಬಿಡದೆ ಎದೆಗೊತ್ತಿ ಹೋರಾಡಿ ಮೆಟ್ಟು ನಿಲ್ಲುತ್ತಾನೆ. ರಾಜರಿಗೆ ಮಹಾರಾಜ, ರೌಡಿಗಳಿಗೆ ಮಹಾರೌಡಿ, ಕ್ರಿಮಿನಲ್ಗಳಿಗೆ ಟೆರರಿಸ್ಟ್. ನಾನೇನು ಮಾಡಿದರೂ ಅದೇ ಪಬ್ಲಿಕ್. ನನ್ನ ತಂದೆ 2 ಮದುವೆಯಾಗಿ 2 ಮಡದಿಯರಿಗೆ ಒಂದೊಂದು ಗಂಡು ಮಕ್ಕಳನ್ನು ಕೊಟ್ಟು ಕಣ್ಣು ಮುಚ್ಚಿಕೊಂಡ. ಆದರೆ ಆಸ್ತಿಯಲ್ಲಿ ಮಾತ್ರ ಪಾಲು ಕೊಡಲಿಲ್ಲ. ಅದು ಅಣ್ಣನಾದ ರಣಧೀರನ ಅನುಭವಿಸುತ್ತಾ ಐಷಾರಾಮಿ ಜೀವನ ನಡೆಸುತ್ತಿದ್ದಾನೆ. ಅದನ್ನು ನಾನು ಪಡೆಯಲೇಬೇಕಾ? ಈಗ ಸದ್ಯಕ್ಕೆ ಕಾಮದ ಜ್ವಾಲೆಯಿಂದ ಹಸಿದ ಸಿಂಹಕ್ಕೆ ಕಾಡಿನಲ್ಲಿ ಜಿಂಕೆ ಸಿಕ್ಕಂತೆ ನನಗೂ ಈ ಸಂದರ್ಭದಲ್ಲಿ ತುಂಡು ಮಲ್ಲಿಗೆಂತೆ ಮೊಗದವಳು ದಾಸವಾಳದ ನಡುವೆ ಹೊಂದಿರುವ ಕನ್ಯೆ ಬೇಕಾಗಿದೆ ಈ ಮಗಧೀರನಿಗೆ. ಈ ಮಗಧೀರನ ಗುರಿ ಸುಂದರ ಸೌಂದರ್ಯ ಹೆಣ್ಣುಗಳನ್ನು ಪ್ರೀತಿಸಿ ಹೆಣ್ಣುಗಳನ್ನು ಪ್ರೀತಿ ಪ್ರೇಮದಿಂದ ತಣಿಸೆ ಪ್ರಣಯದ ನಟ್ಟ ನರ್ತನ ಮಾಡುವ ಮುತ್ತುಗಳ ಮತ್ತೇರಿಸಿ ಬಂಗಾರದ ಮಂಚದ ಮೇಲೆ ಉರುಳಾಡಿಸಬೇಕ. ಇಲ್ಲಿವರೆಗೂ ಲೆಕ್ಕವಿಲ್ಲಸದೆ ಹೆಣ್ಣುಗಳಿಗೆ ಬಲ ಬೀಸಿ ಇಂದು ಚಕ್ಕಂದಾಡುವ ಹೆಣ್ಣು ಯಾರು ಬರುವುದು ನೋಡೋಣ. ಚಿಲಿಪಿಲಿಯೆಂದು ಹಾರಾಡುತ್ತಾ ಈ ಕಟ್ಕ ಬೇಟೆಗಾರನು ಹುಡುಕಿಕೊಂಡು ಬಂದಂತೆ ಕಾಣುತ್ತದೆ. ಬರಲೆ ಆ ಹಕ್ಕಿಯ ರೆಕ್ಕೆ ಪುಕ್ಕ ತರೆದ ಎಂದು ತೇಗಬೇಕಾ. ಆ ಭಗವಂತ ಅಂದ ಚಂದವಾಗಿ ಇವಳನ್ನು ಮಾಡಿರುವ ಸೃಷ್ಟಿ ಇವಳ ಸೊಗಸಾದ ಹಂತಕ್ಕೆ ಬಿದ್ದುದು ನನ್ನ ಕಾಮಕ ದೃಷ್ಟಿ. ಸೌಂದರ್ಯ ರಾಶಿ ಹೊತ್ತಿರುವ ರಾಣೆ ಇಂದು ಈ ಅರಮನೆಯಲ್ಲಿ ನನ್ನ ಜೊತೆಯಲ್ಲಿ ಸರಸಲೋಡು ಸಿದ್ಧಳಾಗು ಬಾ ಮಹಾರಾಣೆ. ಹೆಂಡತಿಯಲ್ಲ, ಕಟ್ಟಿಕೊಂಡಿರುವ ಸುಳ್ಳಿನೂ ಅಲ್ಲ. ನೀನು ಯಾವ ಗೊತ್ತಿಲ್ಲ, ಸುಮ್ಮನೆ ದಾರಿ ಬಿಡಿ. ದಾರಿಯ ಮರದಲ್ಲಿ ಮಾಗಿದ ಮಾವಿನಣ್ಣು ಕಂಡರೆ ಇತ್ತು ತಿನ್ನುವುದೇ ಬಿಡುವುದಿಲ್ಲ. ಯೌವನ ತುಂಬಿದ ದೇವತೆಯ ಎದುರುಗಡೆ ಬಂದರೆ ದೇಹ ತಾಗಿಸಿಕೊಂಡು ದಾಹ ತೀರಿಸಿಕೊಳ್ಳಿಲ್ಲವೆಂದರೆ ನನ್ನ ಹೆಸರು ಮಗಧೀರನೇ ಅಲ್ಲ. ಲೇ ಅಮ್ಮಣ್ಣೆ, ನಿನ್ನ ಗಾಂಚಿ ಲಂಗಕ್ಕಿಟ್ಟ ನನಗೆ ಸ್ವರ್ಗ ಸುಖವು ಕೊಟ್ಟು ನಿನ್ನ ಲಾಡಿ ಲಂಗವನ್ನು ಕಟ್ಟಿಕ. ಊರು ಬಿಟ್ಟ ಗಂಡಸೆ ನಾಚಿಕೆ ಆಗೋದಿಲ್ಲವೇ ಬಾಯಿಗೆ ಬಂದಂತೆ ಮಾತನಾಡೋಕೆ? ಏ ಜಿಂಕೆ ಮರಿ, ನೀನೇನು ಹೇಳಿದರೂ ನನ್ನಿಂದ ಸವೆಯದಿರಲು ಸಾಧ್ಯವಿಲ್ಲ. ಏ ಗುಳ್ಳೆ ಕೆನ್ನೆಯ ಚೆಲುವೆ, ನನ್ನ ಮೇಲೆ ಏಕಿಲ್ಲ ನಿನಗೆ ಒಲವು? ಈಗ ಶುರು ಮಾಡೋಣ ಬಾರೇ ನನ್ನ ಮುದ್ದಿನ ಅರಗಿಣಿ.
ಹಾಕಿಸು ಬಾರೆ. ಆಪಿಲ್ಸು. ಹಾಕ್ಲಿಕ್ಕದು ನೀನೇ ಮಾಡಿದ್ದಿ. ಯಾರು? ಬೇಲೂರ ಬಾಲೆ ನೀ ನಕ್ಕರೆ. ಲೇ ಬೇಲೂರ ಬಾಲೆ, ನೀನು ನಕ್ಕಿದರೆ ನನಗಾಗಷ್ಟು ಮಂಡೆ ಬೆಲ್ಲದಂತೆ ಸಕ್ಕರೆ. ಲೇ ಚಿನ್ನ, ನಿನ್ನ ಸಿಹಿಯಾದ ತುಟಿಯಿಂದ ಸಿಹಿಯಾದ ಜೇನು ನೀನು. ಆದರೆ ಕೊಡುವೆಯ ಒಂದು ಮುತ್ತನ್ನು ನಿನ್ನ ತಾಯಿ ತಂಗಿಯರಿಗೂ ಈ ರೀತಿ ಕೇಳುವೆಯಾ? ಕಾಮುಕ, ನಿನ್ನಂತರಿಗೆಲ್ಲ ಕತ್ತರಿಸಬೇಕು. ನೀನು ಬೇಡವೆಂದರೆ ಹುಚ್ಚಿ ಎದ್ದು ಕೇಕೆ ಆಗುತ್ತಿರಲು ನನ್ನ ತಾಕೆ. ಸೆರಗಾಸುವರು ಯಾರು? ಕಾದ ಕಬ್ಬಿಣದಂತೆ ನನ್ನ ಮೈಗೆ ಕಾವು ಕೊಟ್ಟು ಮುತ್ತಾಡು ಬಾರೆ ಮುತ್ತಾಡು. ಬೇಡ, ದಯವಿಟ್ಟು ನನ್ನ ಆಳು ಬೇಡ. ಮುಚ್ಚೆ ಬಾಯಿ. ನಿನ್ನಂತ ಬಿಸಿರುಗಳನ್ನು ಕಂಡಿದ್ದೇನೆ. ಕಂಡ ಪಕ್ಕದಲ್ಲಿ ಮಲಗಿದ್ದರು ಹೆಜ್ಜೆ ಸಪ್ಪಳ ಕೇಳಬಾರದೆಂದು ಕಾಲಲ್ಲಿ ಗೆಜ್ಜೆ ಬಿಚ್ಚಿಟ್ಟು ಪ್ರಿಯಕರಿಗೆ ದಾಹ ಸುಖ ಕೊಟ್ಟು ಬಂದು ತನಗೇನು ಗೊತ್ತಿಲ್ಲದಂತೆ ನಟಿಸುವ ನಾಟ್ಯ ಮಯೂರರೆಷ್ಟಿಲ್ಲ ಈ ಪ್ರಪಂಚದಲ್ಲೇ. ಗಂಡನ ಮುಂದೆ ಸತಿ ಸಾವಿತ್ರಂತೆ ಮುಸುಗು ಒತ್ತಿಸಿಕೊಂಡು ಮಿಂಡನಿಗೆ ಅದೇ ಮುಸುಗು ಒದಿಸಿಲ್ಲ ಅಲ್ಲೇ ಹೊಡೆಯುವ ಶೀಲವಂತರು ಬೇಕಾದಷ್ಟು ಕಂಡಿದ್ದೇನೆ. ಕಟ್ಟಿಕೊಂಡವನು ಕಾಡಿಗೆ ಕಳಿಸಿ ಇಟ್ಟುಕೊಂಡನು ಮನೆ ಒಳಗೆ ಮಲಗಿಸುವ ಮಳ್ಳಿಯರೆಷ್ಟಿಲ್ಲ ಈ ಪ್ರಪಂಚ. ಇನ್ನು 16 ವರ್ಷ ತುಂಬಿದರೆ ಕಾಲೇಜಿನ ಕ್ಲಾಸ್ ರೂಮಿನಲ್ಲಿ ಮುತ್ತಿನ ಮಳೆ ಸುರಿಸುತ್ತಾ ಶೀಲೆ ಕಟ್ಟಿಸುವ ಮಳ್ಳಿಯರೆಷ್ಟಿಲ್ಲ ಈ ಪ್ರಪಂಚದಲ್ಲಿ. ಇನ್ನು ಬಿಂದಿಗಿಡಿದು ನೀರು ತರಲಿ ಅಂತ ಹೋಗಿ ಬಿಂದಿಗೆಯನ್ನು ಪಕ್ಕಕ್ಕಿಟ್ಟ ಮಿಂಡನೊಂದಿಗೆ ದಾಹ ತೀರಿಸುವ ಮಳ್ಳಿಯರೆಷ್ಟಿಲ್ಲ ಈ ಪ್ರಪಂಚದಲ್ಲಿ. ಮಿಂಡನಿಗಾಗಿ ಗಂಡನ್ನೇ ಕೊಂದ ರಂಡೆ ಮುಂಡೆಗಳಷ್ಟಿಲ್ಲ ಈ ಪ್ರಪಂಚದಲ್ಲಿ. ದುಡ್ಡಿನ ಆಸೆಗಾಗಿ ಪ್ರೀತಿಸಿದ ಹುಡುಗನ್ನೇ ಬಿಟ್ಟು ಮತ್ತೊಬ್ಬನ ಜೊತೆ ಚಕ್ಕಂದಾಳುವ ಮಳ್ಳಿಯರೆಷ್ಟಿಲ್ಲ ಈ ಪ್ರಪಂಚ. ಲೇ ಅಮ್ಮಣ್ಣ, ಲೇ ಅಮ್ಮಣ್ಣ, ಈಗ ನಿನ್ನ ಸೌಂದರ್ಯ ಬೆಣ್ಣೆ ಅಂತೆ, ನಾನು ಬೆಂಕಿ ಅಂತೆ. ನನ್ನ ಶಾಖಕ್ಕೆ ನಿನ್ನ ಯವ್ವನ ಕರಗಲು ಬೇಕು ಕಣೆ. ಹೆಣ್ಣಿನ ಕಣ್ಣೀರಿಗೆ ಕರುವ ಮುಟ್ಟಾಳ ನಾನಲ್ಲ. ನನ್ನ ಅರಮನೆಯಲ್ಲಿ ನಿನಗಾಗದೆ ಕಾದಿದೆ ಬಂಗಾರದ ಮಂಚ. ಬಂಗಾರದ ಒಡವೆಗಳು ನೀನಾಗೆ ನೀನು ಒಲಿದು ಬಾ.